ಪ್ರಿಯ ನಿನ್ನ ಮೇಲೆ ಪ್ರೀತಿ ಇಟ್ಟು ಕಂಗೆಟ್ಟು ಮರಣ ಇಷ್ಟಾರ್ಥವನ್ನು ನೆರವೇರಿಸಿ ಎಂದು ಬೇಡಿಕೊಳ್ಳುವೆನು ರಾಮ. ಕರಗಿಸ ಬೇಡ ಎನ್ನ ಪ್ರೇಮ. ಕೈ ತೋರಿಸಿ ಗುರು ತಪ್ಪಿದಂತೆ ಎನ್ನಂ ನೋಡಿದೆಯಾ ಎಂದು ದೈವ ಸಾಕ್ಷಿಗಾಗಿ ಉಪದೇಶ ಮಾಡಿ ಸ್ವಚ್ಛವಾದ ಬೆಳದಿಂಗಳ ಕಾರ್ತಿಯನ್ನು ಮುಚ್ಚಿಸಿ ಆನಂದ ಸುಖವಂತಪಡಿಸಿ ಹೆಂಡಿನ ಮನಸ್ಸನ್ನು ತೃಪ್ತಿಗೊಳಿಸು, ನಂತರ ಪರಮಾತ್ಮನನ್ನು ಒಲಿಸಿಕೊಳ್ಳುವಂತೆ.
ಮಾಡ್ಕೊಂಡು ಗಂಡನಿಲ್ಲವರೇ ತುಂಬುವುದು ಪರ ಪುರುಷನಲ್ಲ ಒಂದೇ ಜನಕ್ಕೆ ಜಗದಲ್ಲಿರುವ ಜಗತ್ತನ್ನು ಕೇಳೋದು ನೋಡು ನೋಡುವುದಕ್ಕೆ ನಾನು ಇಲ್ಲಿಗೆ ಬಂದಿಲ್ಲ ಆ ಪರಮಾತ್ಮನ ಒಲಿಯುವುದಕ್ಕೆ ಬಂದಿರೋ ನೋಡಲ್ಲ ಕಾಣುವನು ನನಗೆ ಕಾಣುತ್ತಿಲ್ಲ ಪರಮಾತ್ಮ ಸೊಗಸು ತುಂಬಿದ ಚಿತ್ತವೆಂಬ ಆಕಾಶದಲ್ಲಿ ಉದಯವೆಂಬ ತೊಟ್ಟಿದ್ದರು ಸಂಗೀತವೆಂಬ ನಾದವನ್ನಾಡಿ ನಿನ್ನ ಮನಸ್ಸನ್ನು ಸಂತೋಷಗೊಳಿಸುವೆನು ಎನ್ನ ಪ್ರೇಮವನ್ನು ಒಪ್ಪಿಕೊ ರಾಮ ಕರಗಿಸಬೇಡ ಎನ್ನ ಪ್ರೇಮ ನಿನ್ನ ಮೇಲೆ ಮನಸ್ಸು ಮಾಡಿ ಬಂದಿರುವೆನು ಇಷ್ಟ ಇಲ್ಲದ ಹೆಣ್ಣನ್ನು ಒತ್ತಾಯ ಮಾಡಬಾರದು ಮನಸ್ಸಿಂದ ಬಂದ ಹೆಣ್ಣನ್ನು ನಿರಾಸೆಗೊಳಿಸಬಾರದು ಅದು ಗೊತ್ತಿದ್ದರೂ ಸಹ ಎನ್ನನ್ನು ಅಲ್ಲ ಎಂದು ಹೇಳುವೆಯ ಗೊತ್ತಿದ್ದರೂ ಸಹ ನಿನ್ನಂತ ಕೆಟ್ಟ ಬಂದರು ಈ ಹೌದೇ ಹೌದು ಭಾರ್ಗವ ನಿನ್ನಂತ ಹೆಣ್ಣಿನ ಕೋಸರ ಅವನ ವಂಶವೇ ನಾಟನು ಮಾಡಬಲ್ಲಲ್ಲವೇ ಯಾರು ರಾವಣನು ಅವನ ವಿಚಾರ ಹೀಗೆ ಈಗ ನನ್ನ ಮಾತನ್ನು ಧಿಕ್ಕಾರ ಮಾಡಿ ನೀನು ಅದನ್ನೇ ಮಾಡಿಕೊಳ್ಳಬೇಡ ನಾವು ಪರಮಾತ್ಮನ ಒಲಿಯುವುದಕ್ಕೆ ಬಂದಿರುವೆನು ಮಾತು ಮಾತುಗು ಪರಮಾತ್ಮನ ಒಲಿಸುವೆನು ಒಲಿಸುವೆನೆಂದು ಹೇಳಿದೆಯಲ್ಲ ನೀನು ಒಲಿಸಲು ಬಂದಿರುವ ಆ ಪರಮಾತ್ಮನಿಗೆ ಇಬ್ಬರ ಹೆಂಡರಿರೋರೆಂದು ಮರೆತಿರುವೆಯ ನೀನು ನಿನ್ನ ಪರಮಾತ್ಮನೇ ಒಂದು ಹೆಣ್ಣಿನ ತಳವಾಗಿ ತಪ್ಪವನ್ನು ಗೈದಿರುವ ವಿಚಾರವನ್ನೇ ಮರೆತಿರುವೆಯ ಪರಮಾತ್ಮನು ಲೋಕ ಕಲ್ಯಾಣಕ್ಕಾಗಿ ಇಬ್ಬರೆಂಡನ್ನು ಮಾಡಿಕೊಂಡಿರುವನು ನಿನ್ನ ಕಾಮ ಪುರಾಣಕ್ಕಾಗಲ್ಲ ಇಬ್ಬರ ಗಂಡನ ನಾವು ಮಾಡಿಕೊಂಡರೆ ನಮ್ಮ ಕಾಮನಾಟಕ್ಕಾಗಿ ಎಂದು ನೀನು ಕಥೆಯನ್ನು ಕಟ್ಟುವೆ ಮಾತ್ರ ಏನಾದರೂ ಮಾಡಿದರೂ ಅದಕ್ಕೊಂದು ಹಕ್ಕಿರುವುದು ಅದರಂತೆ ನಾನು ನಿನ್ನನ್ನು ಬಯಸಿ ಬಂದಿರುವೆನೆಂದರೆ ಇದರಲ್ಲಿ ಒಂದು ಹಕ್ಕ ಇರುವುದಂತ ತಿಳಿದುಕೊಂಡು ನೀನೇಕೆ ನನ್ನನ್ನು ಒಲಿಸಬಾರದು ಕೆಟ್ಟ ಸ್ತ್ರೀಗಳನ್ನು ಕೂಡಿದರೆ ಹಕ್ಕ
ಬೇಕಾಗಿಲ್ಲವೇ ನೋಡು ನೋಡಿದ್ರೆ ನಾನು ಒಂದೇ ಮಾತನಾಡುವ
ನಾನು ಎಷ್ಟೇ ಹೇಳಿದ್ರು ನೀನು ಒಂದೇ ಮಾತನ್ನು ಮಾತನಾಡುವೆ. ಹೆಣ್ಣಿನ ಸುಖವೇ ಬೇಡವನ್ನು ಹೇಳುತ್ತಿರಬೇಕಾದ ನೀನು ಕರ್ಮ ಮಾಡಿ ಹುಟ್ಟಿರಬೇಕು. ನೀನು ಹಟ್ಟದಾರಿ ಹಿಡಿದು ಬಂದಿವೆ.
ಸಿಂಧು ಸಿಂಧು ರಮಣಿ ಸಂದೇ ಮುಂದೆ ಸಂದೇ
ಚಂದ್ರವಂಶವನ್ನೇ ಉದ್ಧಾರಗೊಳಿಸಲಿಲ್ಲವೇ? ಅದರಂತೆ ನೀನು ಹಿಂದೆಯನ್ನು ಮೂಡಿಸೆಂದು ನಿನ್ನಲ್ಲಿ ಪರಂಪರೆಯಿಂದ ಬೇಡಿಕೊಳ್ಳುವೆನು ಪ್ರಿಯ. ಅಂಗವನ್ನು ನಡೆಸಬಹುದು ಬಂದರೆ ನಿನ್ನ ಅಂಗವನ್ನು ನಡೆಸುವನೇ ಬೇಡ.
ಇಲ್ಲಿಂದ ನೀನು ಪರಶುರಾಮನಾಗಿ ಸಂಕ್ರಾಂತಿಯ ಪಡಿ, ಆದರೆ
ನಿನ್ನ ಪರಾಕ್ರಮ. ಆಗಲಿ ಪರಮಾತ್ಮ, ಎಲ್ಲ ದಿಕ್ಕಲ್ಲಿ ನಿನ್ನ ಲೀಲೆಯೇ ಹೊರತು ಈ ಜಗದಲ್ಲಿ ಮತ್ತೆ ನಾನು ಹೋಗಿ ಬರಲ ದೇವಾ ದಿವ್ಯ ಪ್ರಭಾವ ಕೇಳು.
ಪ್ರತಿ ಧರ್ಮವನ್ನು ಮೀರಿ ನಡೆದಿಯ. ಚಂಚ ಚಂಚಲ್ಯದಿಂದ ದೇಹಕ್ಕೆ ಮೈಲಿಗೆ ಅಂಟಿಸಿಕೊಂಡು ರೇವಕ ಸರ್ವಭೌಮ ದಂಪತಿಗಳ ಉದರದಲ್ಲಿ ಬೆರೆಸಿ, ಸರ್ವಭೌಮ ದಂಪತಿಗಳ ಉದರದಲ್ಲಿ ಬೆರೆಸಿ, ಸರ್ವ ಸುಖ ಭೋಗವನ್ನು ಬಳಸಿ, ಮಹಾಜ್ಞಾನಿಯಾದ ಯೋಗಿಗಳನ್ನು ಕೈ ಹಿಡಿದು
ನನ್ನ ಕೈ